ಉದ್ಯೋಗ ಅನ್ಸೋದು. ಯಾರಿಗೆ ಬೇಕು ಈ ಉದ್ಯೋಗ ಅಂತ ಅನ್ಸೋದು. ಏನಾಯ್ತು ನಮ್ಗ? ನಮ್ಗೆಂತ ನಿಮ್ಗೆಂತ ಆಯ್ತು ರಾಮ ಸೈನ್ಯದೊಟ್ಟಿಗೆ ತಿರುಗಾಟಕ್ಕೆ ಹೊರಟವರು ಸ್ವಾಮಿ. ಹಾಗೆ ಈ ತಿರುಗಾಟ ಯಾರಿಗೆ ಬೇಕು ಅಂತ ಕೇಳಿ. ಕಷ್ಟ ಕಷ್ಟ. ಇದು ಬೇಸಿಗೆಗಾಲ ಅಂತಿಲ್ಲ, ಮಳೆಗಾಲ ಅಂತಿಲ್ಲ, ತಿರುಗಾಟ ತಿರುಗಾಟ ಹಾಗೆ ಅವಧಿಗಾಲ. ಆದ್ರೂ ಒಂದು ಸಮಾಧಾನ ಉಂಟು, ಸಂತೋಷ ಉಂಟು. ಯಾಕೆ ಪ್ರಭು ಶ್ರೀರಾಮಚಂದ್ರರ ಸೈನ್ಯದ ಜೊತೆ ನಾವು ಹೊರಟವರು ಅನ್ನುವ ಸಮಾಧಾನ ನಮಗುಂಟು. ಅದಲ್ಲ, ಒಂದು ಬಹಳ ಸಮಯ ಆಯ್ತು ನನಗೂ ಪಕ್ಕನೆ ಎತ್ತರ ಆದದ್ದು ಬಿಟ್ಟು ನಿದ್ದೆ ಬಂದದ್ದಲ್ಲ, ಪಕ್ಕನೆ ಎತ್ತರ ಆಯ್ತು, ನಿದ್ದೆ ಬರಲಿಲ್ಲ ಅಷ್ಟೇ. ಅಷ್ಟೇ ಎತ್ತರ ಆದದ್ದು ಅಷ್ಟೇ. ತಪ್ಪು ನಮ್ದಲ್ಲ, ತಿರುಗಾಟದಲ್ಲಿ ಇದ್ದವು ಸಮಸ್ಯೆ ಅದು ಸ್ವಾಮಿ. ಅಲ್ಲಿ ಇಲ್ಲ ಅಂತಿಲ್ಲ, ಎಲ್ಲ ಆಯ್ತು ಅದು ಮಲಗೋದು. ಆದ್ರೂ ಕೇಳುದದೆ, ನಮ್ಗೆ ಮಲಗುವ ವ್ಯವಸ್ಥೆಯಲ್ಲಿ ಮಾಡಿದ್ದೀರಿ, ಕೇಳುದು ಬಿಟ್ರೆ ಇವರಿಗೆಲ್ಲಾದ್ರೂ ನಿದ್ದೆ ಬರ್ತದೆ, ಅದು ಬಿಟ್ಟು ಬೇರೆ ನಮ್ಗೆ ಆ ಸಮಸ್ಯೆ ಅದೇ. ಅಲ್ಲಿದ್ದಂತ ಮರದ ಬೇರೆಗೆ ತಲೆ ಕೊಟ್ಟದ್ದು ಬಿಟ್ರೆ ಈಗ ಎತ್ತಾದ ಎತ್ತ ಹಾಕೊಂಡು ನೋಡ್ತಾ ಇದ್ದೇನೆ. ನಿಮ್ಮ ಹತ್ರ ಕೇಳೋದು ಓ, ನಿಮಗೂ ಜೋರು ನಿದ್ದೀಯಾ? ಅಲ್ಲ, ಕುದುರೆ ಎಲ್ಲೋಯ್ತು ಅಂತ ಕೇಳುದು. ಅದೇ ಕೇಳುದು, ಇದು ಒಂದೇಳ ಪ್ರಕರಣ ಅಲ್ಲ. ಮೊದಲು ಒಂದು ಹೀಗೆ ನದಿ ಹತ್ರ ಹೋಗಿ ಕುದುರೆ ಎಲ್ಲೋಯ್ತು ಅಂತ ಆಮೇಲೆ ಹುಡುಕಿದ್ದೇ ಹುಡುಕಿದ್ದು, ಈಗ ಹಾಗೆ ಎಲ್ಲಿ ಕುದುರೆ ಎಲ್ಲೋಯ್ತು? ಎಲ್ಲೇ ಹೋಗ್ಲಿ, ಈ ನದಿಯ ಅಂಚಿನಲ್ಲಿ ಹೋದದಲ್ವಾ, ಹುಡುಕುವ ನೋಡುವ. ಇಲ್ಲೇ ಉಂಟಲ್ಲ, ಇಲ್ಲೇ ಉಂಟಲ್ಲ ಕುದುರೆ ಹೆಜ್ಜೆ ಹೆಜ್ಜೆ ಅಲ್ವಾ, ಮತ್ತೆ ಹಿಡ್ಕೊಂಡು ಮುಂದೆ ಹೋಗ. ಬಾಳೆಯ ಮರಕ್ಕೆ ಕುದುರೆಯನ್ನ ಕಟ್ಟಿದ್ದಾರೆ, ಎಂತ ಸಾಹಸ ಮಾಡ್ರೆ. ಕಟ್ಟಿದ್ದೆ ಹಬ್ಬಲ್ಲಿ ಪಂಚೆಯಲ್ಲಿ, ಏ ದೇವ್ರೆ, ಬಾಳೆ ಮರ ಪಂಚೆ ಇದು ಕುದುರೆ ತಡೀತದ ಅಲ್ವಾ? ಕುದುರೆ ಯಾವ ಲೆಕ್ಕ? ಆದ್ರೂ ಕುದುರೆ ನಿಂತಿದೆ ಯಾಕೆ? ಆ ಕುದುರೆಯನ್ನ ಕಟ್ಟು ಹಾಕದವ್ರಿಗೆ ಮರ್ಯಾದೆ ಉಂಟು ಎನ್ನುವ ಪ್ರಶ್ನೆ ಬೇರೆ. ಕುದುರೆ ಯಾರದ್ದು? ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭುಗಳು ಬಿಟ್ಟ ಕುದುರೆ. ಕುದುರೆಗೆ ಮರ್ಯಾದೆ ಉಂಟು, ನಿಂತ್ಕೊಂಡುಂಟು. ಕಟ್ಟದವ್ರು ಯಾರು ಏನು ಇವ್ರ ಯಾರ? ಇವ್ರ ಹಾರುವರು. ನನಗೂ ವಿಶೇಷ ಗೊತ್ತಿಲ್ಲ, ನಾ ತಿಳ್ಕೊಂಡದ್ದೇನು, ಹಾರುವರು ಅಂದ್ರೆ ಬ್ರಾಹ್ಮಣರು. ಅವ್ರಿಗೆ ಹಾರುವರು ಅಂತ ಹೇಳೋದು ಯಾಕೆ? ಅವ್ರಿಗೆ ಎಂಜಳು ಮುಸ್ರೆ ಅಂತ ಆಗುದಿಲ್ವಂತೆ. ಅವರೇ ಹೇಳೋದು, ತಂಗಿ ಅದು ಎಂಜಳು, ಅದು ಮೆಟ್ಟಡ, ಅಲ್ಲಿಂದ ಹಾರು ಅಂತ ಅವ್ರ ಭಾಷೆಯಲ್ಲಿ ಹೇಳೋದು. ಹಾಗಾಗಿ ಅವ್ರಿಗೆ ಹಾರುವರು ಅಂತ ಹೇಳೋದು. ಮಾತಾಡ್ಸ್ಬಾ ನೋಡುವ. ತುಂಡಲು ಅದೆಯೋ ಎಲೆ ನೋಡಿ ಕೈಯೇ
ಕಲಿಕೆ, ನಿನ್ನ ಯೋಗಾಸನ ಪ್ರದರ್ಶನವನ್ನು ಕಲಿಕೆ ತುಂಬ ಸಂತೋಷ. ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ. ಅದೇ ಹೌದು ಅಂತ ಕೆಮ್ಮಿನಲ್ಲಿ ಬೇರೆ ಬೇರೆ ಮಾಡ್ತಾರೆ, ಅದಕ್ಕೆ ವ್ಯಾಯಾಮ ಅಂತ ಹೇಳ್ತೇನೆ. ಈಗ ಈಗ ನೋಡಿದ್ದು ಬಿಟ್ಟು ಇಲ್ಲಿವರೆಗೆ ನೀನು ನೋಡಿಲ್ಲ. ಅಂದ್ರೆ ಪ್ರಪಂಚವನ್ನು ಕಂಡಿದ್ದೇ ಇವತ್ತೆ, ಅಥವಾ ಪ್ರಪಂಚ ನನ್ನಂತವನ್ನು ಕಂಡಿದ್ದೆ ಇವತ್ತ? ನಾನು ನಿನ್ನಲ್ಲೇ ಪ್ರಪಂಚವನ್ನು ಕಂಡಿದ್ದೆ. ನನಗೂ ಒಂದೊಂದು ದಿವಸ ಹಾಗಾಗ್ತದೆ. ನಾನು ಎಷ್ಟೋ ಜನ ಹೇಳಿತ್ತು ಭೂಮಿ ತಿರುಗ್ತದೆ ತಿರುಗ್ತದೆ ಅಂತೇಳಿ, ಅದು ನಂಬಲಿಲ್ಲ. ಒಂದಿವಸ ನನಗೂ ಅನುಭವ ಬಂತು, ಏನೋ ತಿರುಗಿದಾಗ ಅಂತ ಬಂತು. ಆಮೇಲೆ ಗೊತ್ತಾಯ್ತು, ಓಹೋ ಇದೆಲ್ಲ ತಿರುಗ್ತಾ ಉಂಟು ಸತ್ಯ ಅಂತ. ನನ್ನಲ್ಲಿ ಪ್ರಪಂಚವನ್ನು ಕಂಡಲ್ಲ, ಒಳ್ಳೆಯದಾಗಿ ಹಾಗಿದ್ರೆ ಈ ಪ್ರಪಂಚದಲ್ಲಿ ಏನಾಗ್ತಾ ಉಂಟು ನಿಮ್ಗೆ ಗೊತ್ತುಂಟಲ್ಲ? ನಿನ್ನಲ್ಲಿ ಏನಾಗ್ತಾ ಉಂಟು ಪ್ರಪಂಚ ಏನಾಗ್ತಾ ಉಂಟು ಪ್ರಪಂಚ ಅಂತ ಹೇಳ್ಕೊಡ್ತೀನಿ. ಹಾಗಿದ್ರೆ ನನ್ನಲ್ಲಿ ಆಗ್ತಾ ಇರೋ ಸಮಸ್ಯೆ ಅದೇ ಕಟ್ಟಿದ್ದೀನಿ. ನಾನೇ ಕಟ್ಟಿದವ ಏನು ಅಂದ್ರೆ ನಾನೇ ಕಟ್ಟಿದವ ಏನು? ಇಲ್ಲಿ ಬಹಳ ಗೌರವ ಕೊಟ್ಟವರೇ ಪ್ರಪಂಚವನ್ನು ನಿನ್ನಲ್ಲಿ ಕಂಡೆ ಹಾಗೆ ಈ ಜೋರ್ ಎಂತ ಜೋರ್? ಪ್ರಪಂಚದಲ್ಲಿ ಒಳ್ಳೆಯವರು ಇರ್ತಾರೆ ಕೆಟ್ಟವರು ಇರ್ತಾರೆ. ಪ್ರಪಂಚ ಅಂದ್ರೆ ಹಾಲು ಇರುತ್ತದೆ, ವಿಷಯ ಇರ್ತದೆ, ಅದಾಗಿ ಕೈ ಎಂದು ರೈತರು ಬೆಳೆ ಇರ್ತಾರೆ. ಎಲ್ಲ ಒಂದೇ ರೀತಿ ಇರ್ತದ? ಒಂದೇ ರೀತಿ ಬೆಳೆ. ಅದಕ್ಕೆ ಅದು ಕೈ ಅಲ್ಲ, ಬೆರಳು ಬೆರಳು ಒಂದೇ ರೀತಿ ಇರೋದು. ಕೈ ಐದು ಬೆರಳು ಸೇರು ಒಂದು ಕೈ ಆಗುದು. ಕೈ ಏನು ಗೊತ್ತಾಯ್ತಲ್ಲ ನಿಮಗೆ? ಕಟ್ಟಿದ್ದೀನಿ.